ನಾವೀಗ ದಾರದಿಂದ ಸುಂದರವಾದ ಜೇಡರ ಬಲೆಯನ್ನು ಮಾಡುವ. ಇದಕ್ಕಾಗಿ ಅಲ್ಯೂಮಿನಿಯಂ ಅಕ್ಕಡ, ದಾರದ ಉಂಡೆ ಬೇಕಾಗುವು. ಅಕ್ಕಡವನ್ನು 8 ಸಮಭಾಗಗಳಲ್ಲಿ ವಿಂಗಡಿಸಿ ಗುರುತುಗಳನ್ನು ಮಾಡಿ ದಾರದ ತುದಿಯಲ್ಲಿ ಒಂದು ಗುರುತಿನ ಮೇಲೆ ಸುತ್ತಿ ಗಂಟು ಹಾಕಿ ಈ ಗುರುತಿಗೆ ಕಟ್ಟು ಹಾಕಿ. ಇದರಿಂದಲೇ ದಾರವು ಬರುವುದು. ಇದೇ ದಾರವನ್ನು ಮುಂದಿನ ಗುರುತಿನ ಸುತ್ತ ಸುತ್ತಿ ಮೇಲೆ ಮುಂದಿನ ಗುರುತಿಗೆ ಹೋಗಿ ದಾರ ಸುತ್ತಿ. ಈ ರೀತಿಯಾಗಿ ಉಳಿದ ಗುರುತುಗಳನ್ನು ಕೂಡ ದಾರ ಸುತ್ತಿ. ಎರಡು ಗುರುತಿನ ಮಟ್ಟದಲ್ಲಿ ದಾರವು ಸರಳವಾಗಿ ಕಾಣುವುದು. ಕೊನೆಯ ಕಚ್ಚಿನಲ್ಲಿ ದಾರ ಬಂದ ಮೇಲೆ ಮುಂದಿನ ದಾರದ ಮಧ್ಯದಲ್ಲಿ ಸುತ್ತು ಹಾಕಿ ಮುಂದಿನ ದಾರದ ಮಧ್ಯದಲ್ಲಿ ಸಿಕ್ಕಿಸಿ ಎಳೆಯಿರಿ. ಮಧ್ಯದಲ್ಲಿ ದಾರ ಬರಲಿ. ಇದೇ ರೀತಿಯಾಗಿ ಮುಂದಿನ ಸರಳ ರೇಷೆಯಲ್ಲಿ ಕೂಡ ಇದೇ ರೀತಿಯಾಗಿ ಗಂಟು ಹಾಕಿ ದಾರವನ್ನು ಮುಂದೆ ಒಯ್ಯಿರಿ. ಈ ರೀತಿಯಾಗಿ ರಚನೆ ಒಂದು ಜೇಡರ ಬಲೆಯಂತೆ ಕಾಣಿಸತೊಡಗುವುದು. ಇದು ಹೆಣಿಕೆಯನ್ನು ನೀವು ಒಂದಾದ ಮೇಲೆ ಒಂದು ಒಂದು ಈ ರೀತಿಯಾಗಿ ಮಾಡಿ ಅದನ್ನು ಮುಗಿಸಬಹುದು. ಪ್ರತಿ ಸಲ ದಾರದ ಉದ್ದದ ಅರ್ಧದಲ್ಲಿ ನಾವು ತಿರುವನ್ನು ಹಾಕಿ ಮುಂದಿನ ಇದಕ್ಕೆ ಹೋಗುತ್ತಿದ್ದೇವೆ. ನಡುವಿನ ಭಾಗವು ಫೋಟೋ ಕ್ಯಾಮೆರಾದ ಕಿಂಡಿಯಂತೆ ಅಪೆರ್ಚರ್ದಂತೆ ಕಾಣತೊಡಗುವುದು. ಕೊನೆಯಲ್ಲಿ ದಾರದ ತುದಿಯನ್ನು ಕತ್ತರಿಸಿ ಸರಿಯಾಗಿ ಗಂಟು ಕಟ್ಟಿ. ಇದು ಒಂದು ಚಿಕ್ಕ ಸುಂದರವಾದ ರಚನೆ. ಬೇಕಿದ್ದರೆ ಬಣ್ಣ ಬಣ್ಣದ ದಾರವನ್ನು ಕೂಡ ಉಪಯೋಗಿಸಿ ತೋರಿಸಬಹುದು. ಬಣ್ಣ ಬಣ್ಣದ ದಾರವನ್ನು ಕೂಡ ಉಪಯೋಗಿಸಬಹುದು. ಪ್ರೆಷರ್ ಕುಕ್ಕರ್ ಭಾಂಡೆಯ ಮೇಲೆ 6 ರಂಧ್ರಗಳಿವೆ. ಈಗ ಇದು ಫೋಟೋ ಕ್ಯಾಮೆರಾದ ಅಪರ್ಚರ್ದಂತೆ ಕಾಣಿಸುವುದು. ದಾರವನ್ನು ಕತ್ತರಿಸಿ ಅದಕ್ಕೆ ಚೆನ್ನಾಗಿ ಗಂಟು ಕಟ್ಟಿ ಇದನ್ನು ನೀವು ನೋಡಬಹುದು. ಇದು ಜೇಡರ ಬಲೆ, ಸಾಕಷ್ಟು ಚೆನ್ನಾಗಿ ಕಾಣಿಸುತ್ತದೆ. ಈಗ ಇದನ್ನು ನೀವು ಬೇರೆ ಬೇರೆ ಬಣ್ಣದ ದಾರಗಳಿಂದ ಕೂಡ ಮಾಡಬಹುದು. ಇಲ್ಲಿ ಬಣ್ಣದ ದಾರಗಳನ್ನು ಉಪಯೋಗಿಸಿ ಈ ಜೇಡರ ಬಲೆಯನ್ನು ಹೆಣೆದಿದೆ. ಈಗ ಪ್ರೆಷರ್ ಕುಕ್ಕರ್ದ ಭಾಂಡೆಯ ಮೇಲೆ 6 ರಂಧ್ರಗಳಿವೆ. ಅದರಲ್ಲಿ ಕೂಡ ಈ ಷಟ್ಪದಿ ಆಕಾರದ ಬಲೆಯನ್ನು ಹೆಣೆಯಬಹುದು. ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಅದನ್ನು ಕತ್ತರಿಸಿ ಕೂಡ ಇದರಲ್ಲಿ ನೀವು ಜೇಡರ ಬಲೆಯನ್ನು ಮಾಡಬಹುದು. ಈ ರೀತಿಯಾಗಿ ಇದು ಒಂದು ಒಳ್ಳೆಯ ರಚನೆ ಅಂತ ನಿಮಗೆ ಕಾಣಿಸೋದು.